ನೋಡಿದ್ರು ನಾನು ಕುಸ್ತಿ ಗಿಸ್ತಿ ಬರಲ್ಲ ನಮ್ಮ ಸ್ಥಳ ಹೊಡಿತೀನಿ ಬೇಜಾರು ಮಾಡ್ಕೋಬೇಡ. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಪ್ರಿವ್ಯೂವಲ್ಲಿ ನೋಡ್ತಿದ್ರಲ್ಲ, ಸೊ ಆ ಥರ ಟ್ರೆಂಡಿಂಗ್ ವಿಡಿಯೋ ಎಡಿಟಿಂಗ್ ಹೇಗೆ ಮಾಡೋದು ಅಂತ ನಾವು ವಿಡಿಯೋದನ್ನು ನೋಡ್ಕೊಳ್ಳೋಣ. ಸೊ ವಿಡಿಯೋನ ಶುರು ಮಾಡೋಕ್ಕೆ ಮುಂದೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿದ್ದರೆ ಮಾಡಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಯಾಕೆಂದರೆ ಈ ವಿಡಿಯೋ ಮತ್ತು ಈ ಪ್ರೆಸೆಂಟ್ ಲಿಂಕ್ ನಾನು ಕೊಟ್ಟಿರೋದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ, ಪಾಸ್ವರ್ಡ್ ಪ್ರೊಟೆಕ್ಟೆಡ್. ಸೊ ಪಾಸ್ವರ್ಡ್ ತಿಳ್ಕೋಬೇಕು ಅಂದರೆ ನೀವು ಫುಲ್ ವಿಡಿಯೋನ ನೋಡಬೇಕಾಗುತ್ತೆ. ನಾನು 6 or 7 ಮಿನಿಟ್ಗೆ, ನಾನು 3, 3, 5, 4 ಮಿನಿಟ್ಗೆ, ಮತ್ತು ಈ ಥರ ನಾನು ಪಾಸ್ವರ್ಡ್ನ ಒಂದೊಂದು ಡಿಜಿಟ್ನ ನಾನು ಡಿಸ್ಪ್ಲೇನಲ್ಲಿ ತೋರಿಸ್ತೀನಿ. ಸೊ ಆ ಪಾಸ್ವರ್ಡ್ ತಿಳ್ಕೊಂಡ್ರೆ ನೀವು ಈ ವಿಡಿಯೋ ವಿಡಿಯೋ ನೋಡೋಕ್ಕೆ ಯೂಸ್ ಆಗೋದು. ಸೊ ಪ್ರೆಸೆಂಟ್ ಲಿಂಕ್ ಬೇಕು ಅಂದರೆ ನೀವು ಪಾಸ್ವರ್ಡ್ ನೋಡಲೇಬೇಕು, ಪಾಸ್ವರ್ಡ್ ತಿಳ್ಕೊಳ್ಳಿ. ಸೊ ಫುಲ್ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಪಾಸ್ವರ್ಡ್ 4 ಡಿಜಿಟಲ್ಲಿರುತ್ತೆ, ಯಾವ 4 ಡಿಜಿಟ್ ನಾನು ಹೇಳಲ್ಲ, ವಿಡಿಯೋದಲ್ಲೇ ಅದು ತೋರಿಸುತ್ತೆ. ಸೊ ವಿಡಿಯೋ ಪಾಸ್ವರ್ಡ್ನ ತಿಳ್ಕೊಳ್ಳಿ. ಪಾಸ್ವರ್ಡ್ ತಿಳ್ಕೊಂಡು ನೀವು ಪ್ರಾಜೆಕ್ಟ್ನ ಇಂಪೋರ್ಟ್ ಮಾಡಿಕೊಂಡು ನಾನು ವಿಡಿಯೋದಲ್ಲಿ ಯಾವ ಥರ ಮಾಡಿದ್ದೀನೋ ಆ ಥರ ನೀವು ಮಾಡಿ. ಸೊ ವಿಡಿಯೋನ ನೀವು ಎಡಿಟ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಆ ಲೈಟ್ ಮೋಷನ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಆ್ಯಪ್ನ ಓಪನ್ ಮಾಡಿಕೊಂಡ್ರೆ ಪ್ರಾಜೆಕ್ಟ್ಸಲ್ಲಿ ಹೋಗಿ ಪ್ರಾಜೆಕ್ಟ್ಸಲ್ಲಿ ನಾನು ಕೊಟ್ಟಿರೋ ಮತ್ತು ಆ್ಯಂಟಿಟ್ಯೂಡ್ BGM ಬೀಟ್ SA/LAP ಮತ್ತು ಶೇಕ್ ಎಫೆಕ್ಟ್ SA/LAP 27 ಅಂತಿರುತ್ತೆ. ಸೊ ಅವೆರಡನ್ನೂ ನೀವು ಇಂಪೋರ್ಟ್ ಮಾಡ್ಕೊಂಡಿದ್ರೆ, ಸೊ ಇವೆರಡು ನಿಮ್ಮ ಅಲೈಟ್ ಮೋಷನ್ಗೆ ಬಂದಿರುತ್ತೆ. ಅಲೈಟ್ ಮೋಷನ್ ಆ್ಯಪ್ ಇಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಈ ಬೀಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಪ್ರೊಟೆಕ್ಟೆಡ್. ಸೊ ಪಾಸ್ವರ್ಡ್ ಹಾಕಿ ನಿಮ್ಮ ಈ ಎರಡು ಪ್ರಾಜೆಕ್ಟ್ನ ನೀವು ಇಂಪೋರ್ಟ್ ಮಾಡ್ಕೊಬೋದು. ಫಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಲೋಗೋ ಮತ್ತು ನಾನು ಟೆಕ್ಸ್ಟ್ ಅದ್ರ ಮೇಲೆ ಎಫೆಕ್ಟು ಮತ್ತು ಸಾಂಗ್ ಮತ್ತು ಬೀಟ್ ಮಾರ್ಕ್ ಎಲ್ಲ ನಾನು ಕೊಟ್ಟಿರ್ತೀನಿ. ನೀವು ಜಸ್ಟ್ ಏನು ಮಾಡಬೇಕು ಅಂದರೆ ಈ ರೇಷಿಯೋ 33 ರೇಷಿಯೋದಲ್ಲಿ ಹೋಗ್ಬಿಟ್ಟು ನೀವು ಆ್ಯಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಬ್ಯಾಕ್ಗ್ರೌಂಡ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಅದೇ ನಾನು ಪಾಸ್ವರ್ಡ್ ಪ್ರೊಟೆಕ್ಟ್ ಮಾಡಿರೋದು, ಪಾಸ್ವರ್ಡ್ ಪ್ರೊಟೆಕ್ಟ್ ಆಗಿದೆ. ಸೊ ಅದು ನಿಮ್ಗೆ ಬೇಕು ಅಂದರೆ ಟೋಟಲ್ ವಿಡಿಯೋ ನೋಡಿ ಪಾಸ್ವರ್ಡ್ ತಿಳ್ಕೊಳ್ಳಿ. ರೈಟ್ ಸೈಡಲ್ಲಿ ಬರುತ್ತೆ 4-ಡಿಜಿಟ್ ಪಾಸ್ವರ್ಡ್. ಸೊ ನೀವು ತಿಳ್ಕೊಂಡು ಪಾಸ್ವರ್ಡ್ನ ಈ ಮೀಡಿಯಾದನ್ನೆಲ್ಲ ಎಕ್ಸ್ಟ್ರಾಕ್ಟ್ ಮಾಡ್ಕೊಬೋದು, ಮತ್ತು ಇದನ್ನು ಮತ್ತು ವಿಡಿಯೋನ ಬ್ಯಾಕ್ಗ್ರೌಂಡ್ ಮತ್ತು ವಿಡಿಯೋನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ ಟೆಕ್ಸ್ಟ್ ಎಲ್ಲಿಗೆ ಮುಗಿಯುತ್ತೋ ಅಲ್ಲಿವರೆಗೂ ಈ ಬ್ಯಾಕ್ಗ್ರೌಂಡ್ನ ಹಾಕಬೇಕು ನೀವು. 5:42 ರೇಷಿಯೋ ಮುಗಿಯುತ್ತೆ, ಅದರವರೆಗೂ ಬ್ಯಾಕ್ಗ್ರೌಂಡ್ನ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಬ್ಯಾಕ್ಗ್ರೌಂಡ್ ಅದು ಫುಲ್ಲು ಬರುತ್ತೆ ಫ್ರೆಂಡ್ಸ್. ಅದು ಫುಲ್ಲು ಬಂದರೆ ಏನು ಮಾಡ್ತೀರಾ ಅಂದರೆ ಬ್ಯಾಕ್ಗ್ರೌಂಡ್ನ ಫುಲ್ಲು ಪ್ರೆಸ್ ಮಾಡ್ಕೊಂಡಿದ್ರೆ ಅದನ್ನ ಕೆಳಗಡೆ ಎಳ್ಕೊಂಬಂದು ಇಲ್ಲಿಡಬೇಕು ಫ್ರೆಂಡ್ಸ್. ಓಕೆ ನೋಡಿ, ಬ್ಯಾಕ್ಗ್ರೌಂಡ್ ಮೇಲೆ ಈಗ ಟೆಕ್ಸ್ಟ್ ಕರೆಕ್ಟಾಗಿ ಕೂತ್ಕೋತು. ಸೊ ಈಗ ನೆಕ್ಸ್ಟ್ ಫ್ರೆಂಡ್ಸ್ ಏನು ಮಾಡ್ತೀರಾ ಅಂದರೆ ನಿಮಗೆ ಬೇಕಾಗಿರೋ ಫೋಟೋ ಯಾವ ಫೋಟೋ ಎಡಿಟ್ ಮಾಡಬೇಕು ಅವ್ರದ್ದನ್ನ ನೀವು ಫೋಟೋ 5:42:42 ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾದಲ್ಲಿ ಹೋಗಿ, ಮೀಡಿಯಾದಲ್ಲಿ ಹೋಗ್ಬಿಟ್ಟು ನಿಮ್ಮ ಫೋಟೋ ಯಾರು ಬೇಕೋ ಎಡಿಟ್ ಮಾಡಬೇಕೋ ಅವ್ರದನ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಏನು ಮಾಡ್ತೀರಾ ಅಂದರೆ ಆ್ಯಡ್ ಮಾಡಿಕೊಂಡು ನೀವೇನು ಮಾಡಬೇಕಾಗಿಲ್ಲ. ಸೊ ಹೀಗೆ ಇರಲಿ, ಹೀಗೆ ಫ್ರೆಂಡ್ಸ್ ಫೋಟೋ ಹೀಗಿದೆಯಲ್ಲ. ಸೊ ಮಾಮೂಲಾಗಿ ಇದನ್ನ ಫಿಲ್ ಕಂಪೋಸ್ ಏರಿಯಾ ಕೊಡಬೇಕು. ಕ್ಲಿಕ್ ಮಾಡಿಬಿಟ್ಟು ಮೇಲೆ ಡಾಟ್ ಕ್ಲಿಕ್ ಮಾಡಿ ಫಿಲ್ ಕಂಪೋಸ್ ಏರಿಯಾ ಅಂತಿರುತ್ತೆ ನೋಡಿ, ಅದಕ್ಕೆ ಕ್ಲಿಕ್ ಮಾಡಬೇಕು. ಸೊ ಇದು ನಿಮಗೆ ಗೊತ್ತಿರುತ್ತೆ. ಸೊ ಬೀಟ್ ಮಾರ್ಕ್ ಎಲ್ಲಿದೆಯೋ ಅಲ್ಲಿಗೆ ಟ್ರಿಮ್ ಮಾಡ್ಕೊಳ್ಳಿ. ಟ್ರಿಮ್ ಮಾಡಿಕೊಂಡು ಫೋಟೋಸ್ನ ಆ್ಯಡ್ ಮಾಡ್ಕೋತಾ ಬನ್ನಿ ಫ್ರೆಂಡ್ಸ್. ಮೀಡಿಯಾದಲ್ಲಿ ಹೋಗಿ ಫೋಟೋನ ಲೈನ್ ಬೈ ಲೈನ್ ಆ್ಯಡ್ ಮಾಡ್ಕೊಂಡು ಬನ್ನಿ. ಫಿಲ್ ಕಂಪೋಸ್ ಏರಿಯಾ ಕೊಡಿ, ಮತ್ತು ಅದನ್ನು ಬೀಟ್ ಮಾರ್ಕ್ ಹತ್ರಕ್ಕೆ ತೊಗೊಂಡೋಗಿ, ಸಾರಿ ಬೀಟ್ ಮಾರ್ಕ್ ಹತ್ರಕ್ಕೆ ತೊಗೊಂಡೋಗ್ಬೇಕಂದ್ರೆ ನೋಡಿ ಲೆಫ್ಟಲ್ಲಿ ನಾನು ಪ್ರೆಸ್ ಮಾಡ್ತೀನಿ ಈಗ. ಸೊ ಇಲ್ಲಿಗೆ ಮಾಡಿದ್ರೆ ನೆಕ್ಸ್ಟ್ ಬೀಟ್ ಮಾರ್ಕ್ ಹತ್ರಕ್ಕೆ ಅದನ್ನ ಕರ್ಕೊಂಡೋಗುತ್ತೆ ಫ್ರೆಂಡ್ಸ್. ಸೊ ಅಲ್ಲಿಗೆ ನೀವು ಸೊ ಇಲ್ಲಿ ಕರ್ಕೊಂಡೋಗುತ್ತೆ. ಸೊ ಅಲ್ಲಿಂದ ನೀವು ಇದನ್ನ ಲೆಫ್ಟಲ್ಲಿ ರೈಟ್ ಸೈಡ್ ಇರೋದನ್ನ ಕ್ಲಿಕ್ ಮಾಡಿದ್ರೆ ಅದು ಕಟ್ ಆಗುತ್ತೆ ಫ್ರೆಂಡ್ಸ್. ಸೊ ಇಲ್ಲಿಂದ ಏನು ಮಾಡ್ತೀನಿ ಅಂದರೆ ಒಂದು 16 ಫೋಟೋಸ್ ಇದೆ, ಲೈನ್ ಬೈ ಲೈನಾಗಿ ನೀವು ಆ್ಯಡ್ ಮಾಡ್ಕೊಂಬನ್ನಿ ಫ್ರೆಂಡ್ಸ್. ಬೇರೆ ಏನಿಲ್ಲ, 15 ಫೋಟೋಸ್ನ ನೀವು ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬೀಟ್ ಮಾರ್ಕ್ ಹತ್ರಕ್ಕೆ ನೀವು ಅದನ್ನ ಹೇಳ್ಕೊಂಡು ಹೋಗಬೇಕಾಗುತ್ತೆ. ಬೀಟ್ ಮಾರ್ಕ್ ಹತ್ರಕ್ಕೆ ಹೇಳ್ಕೊಂಡು ಹೋಗ್ಬಿಟ್ಟು ಅದನ್ನ ಕಟ್ ಮಾಡಿಕೊಂಡು ಟ್ರಿಮ್ ಮಾಡ್ಕೊಂಡು ಫೋಟೋನ, ಮತ್ತು ನೆಕ್ಸ್ಟ್ ಬೀಟ್ ಮಾರ್ಕ್ ಹತ್ರಕ್ಕೆ
ಒಂದೊಂದು ಫೋಟೋನೇ ಆ್ಯಡ್ ಮಾಡ್ಕೋತಾ ಬರಬೇಕು. ಸೊ ಫಿಲ್ ಕಂಪೋಸಿಷನ್ ಏರಿಯಾ ಕೊಡಿ. ಸೊ ಓಕೆ ಫ್ರೆಂಡ್ಸ್, ಇದೇ ಥರ ಸೊ ನೋಡ್ಬೋದು ಫ್ರೆಂಡ್ಸ್ ನಾನು ಫೋಟೋಸ್ನೆಲ್ಲ ಆ್ಯಡ್ ಮಾಡಿದೆ. ಸೊ ಈಗ ಅದೇ ಪ್ರಾಸೆಸ್ಸಲ್ಲಿ ನಾನು ಮೀಡಿಯಾ ಪ್ಲಸ್ ಐಕಾನ್ನ ಕ್ಲಿಕ್ ಮಾಡಿ ಮೀಡಿಯಾದಲ್ಲಿ ಹೋಗಿ ನನ್ನ ಫೋಟೋನ ಆ್ಯಡ್ ಮಾಡಿಕೊಂಡೆ ಫ್ರೆಂಡ್ಸ್. ಸೊ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಯಾವ ಫೋಟೋ ಆ್ಯಡ್ ಮಾಡಿಲ್ವೋ ಅದನ್ನ ಈಗ ಆ್ಯಡ್ ಮಾಡ್ಕೊಳ್ಳಿ. ಓಕೆ, ನಾನು ಇದನ್ನೇ ಆ್ಯಡ್ ಮಾಡ್ಕೊತೀನಿ. ಸೊ ಫೋಟೋಸ್ ಎಲ್ಲ ಈ ಥರ ಫಿನಿಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಡ್ ಮಾಡಿ ಈ ಫಸ್ಟ್ ಸ್ಟೆಪ್ನ ಫಿನಿಶ್ ಮಾಡ್ಕೊಳ್ಳಿ. ಸೊ ಫೋಟೋಸ್ ಎಲ್ಲ ಈಗ ಆ್ಯಡ್ ಮಾಡಾಯಿತು. ಈಗ ಏನು ಅಂದರೆ ಜಸ್ಟ್ ನೀವು ಫೋಟೋಸ್ ಇರೋದು ಈ ಕಾಪಿ ಎಫೆಕ್ಟ್ ಇರುತ್ತೆ. ಸೊ ಅದನ್ನ ನೀವು ಪೇಸ್ಟ್ ಮಾಡಿ ಇಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಬೇಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಸೊ ನೋಡಿ, ನಾನು ಫಸ್ಟ್ ಫೋಟೋಸ್ನೆಲ್ಲ ಈಗ ಕರೆಕ್ಟ್ ಮಾಡಾಯಿತು. ನೆಕ್ಸ್ಟ್ ಏನು ಅಂದರೆ, ನೆಕ್ಸ್ಟ್ ಬ್ಯಾಕ್ ಬನ್ನಿ, ಶೇಕ್ ಎಫೆಕ್ಟ್ ಎಲ್ಲಿಪ್ಪ ಅಂತ ನೋಡಿ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಏನು ಮಾಡ್ತೀರಾ, ಫಸ್ಟ್ ಎಫೆಕ್ಟ್ನ ಎಫೆಕ್ಟಲ್ಲಿ ಹೋಗ್ಬಿಟ್ಟು ಈ ಡಾಟ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಎಫೆಕ್ಟ್ ಅಂತಿರುತ್ತೆ, ಕಾಪಿ ಎಫೆಕ್ಟ್ ಮಾಡ್ಕೊಳ್ಳಿ. ಕಾಪಿ ಎಫೆಕ್ಟ್ ಮಾಡಿಕೊಂಡು ಆ್ಯಟಿಟ್ಯೂಡ್ ಬಿ ಎಮ್ ಮತ್ತು ನಿಮ್ಮ ಪ್ರಾಜೆಕ್ಟಿಗೆ ಬಂದು ಈಗ ಫೋಟೋಸ್ ಒಂದೊಂದು ಫೋಟೋಸ್ಗೆ ಅಂದರೆ ಫಸ್ಟ್ ಫೋಟೋಗೆ ಪೇಸ್ಟ್ ಮಾಡಬೇಕಾಗುತ್ತೆ, ಪೇಸ್ಟ್ ಮಾಡ್ಕೊಳ್ಳಿ. ಸೆಕೆಂಡ್ ಫೋಟೋಗೂ ಪೇಸ್ಟ್ ಮಾಡ್ಕೊಳ್ಳಿ ಅದನ್ನೇ, ಅಂದರೆ ಲೆಂತಾಗಿ ಯಾವ ಫೋಟೋಸ್ ಇರುತ್ತೆ ಅದಕ್ಕೆಲ್ಲ ಪೇಸ್ಟ್ ಮಾಡಿ. ಲೆಂತಾಗಿರೋ ಫೋಟೋಸ್ಗೆಲ್ಲ ಈ ಚಿಕ್ಕದಾಗಿರೋ ದೊಡ್ಡದಾಗಿರೋ ಎಫೆಕ್ಟ್ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಚಿಕ್ಕ ಲೆಂತ್ ನೋಡಿ, ಈ ಮೂರು ಮತ್ತು ನಾಲ್ಕು ಐದು ಐದು ಫೋಟೋಸ್ಗೆ ಬೇರೆ ಎಫೆಕ್ಟ್ ಪೇಸ್ಟ್ ಮಾಡಿ, ಸೆಕೆಂಡ್ ಎಫೆಕ್ಟ್ ಮಾಡಬೇಕು. ಸೊ ಇದಕ್ಕೆಲ್ಲ ನೀವು ಒಂದೇ ಎಫೆಕ್ಟ್ನ ಪೇಸ್ಟ್ ಮಾಡ್ಕೊಬನ್ನಿ, ಫಸ್ಟ್ ಎಫೆಕ್ಟ್ನ ಪೇಸ್ಟ್ ಮಾಡಬೇಕಾಗುತ್ತೆ. ನೋಡಿ, ನಾನು ಥರ ಮಾಡ್ತಾ ಇದ್ದೀನಲ್ಲ, ಅದೇ ಥರ ಮಾಡ್ಕೊಂಬನ್ನಿ. ಈಗ ಫಸ್ಟ್ ಎಫೆಕ್ಟ್ ಫಿನಿಶ್ ಮಾಡ್ತಾ ಇದ್ದೀನಿ, ಎಲ್ಲ ಫೋಟೋಸ್ಗೂ ಪೇಸ್ಟ್ ಮಾಡಿದೆ. ಫಸ್ಟ್ ಎಫೆಕ್ಟ್ ನಾನು ಯಾವುದಕ್ಕೆ ಯೂಸ್ ಮಾಡಿದ್ನೋ ಲೆಂತ್ ಆಗಿರೋ ಫೋಟೋಸ್ಗೆ ಅವಕ್ಕೆ ಮಾತ್ರ ನೀವು ಯೂಸ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಈಗ ಫಸ್ಟ್ ಎಫೆಕ್ಟ್ ಪೇಸ್ಟ್ ಆಯಿತು. ಬ್ಯಾಕ್ ಬನ್ನಿ, ಶೇಕ್ ಎಫೆಕ್ಟ್ ಬೆಲೆ ಅಂತಂದ್ರೆ ಶೇಕ್ ಎಫೆಕ್ಟಲ್ಲಿ ನಾನು ಈ ಲೇಯರ್ ಅಂದರೆ ಈ ಟೆಕ್ಸ್ಟ್ ಲೇಯರ್ನು ನಾನು ಕೊಟ್ಟಿರ್ತೀನಿ, ಅದನ್ನು ಬೇಕಿದೆ ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತು ಸೆಕೆಂಡ್ ಎಫೆಕ್ಟ್ ಬನ್ನಿ, ಈಗ ಸೆಕೆಂಡ್ ಎಫೆಕ್ಟಲ್ಲಿ ಕಾಫಿ ಎಫೆಕ್ಟಲ್ಲಿ ಕೊಡಿ. ಕಾಫಿ ಎಫೆಕ್ಟ್ ಕ್ಲಿಕ್ ಮಾಡಿಬಿಟ್ಟು ಏನು ಮಾಡ್ತೀವಿ ಅಂದರೆ ನಿಮ್ಮ ಪ್ರಾಜೆಕ್ಟ್ಗೆ ಬಂದು ಈಗ ಬ್ಯಾಲೆನ್ಸ್ ಇಟ್ಟಿದ್ವಲ್ಲ ನಾವು ಎಫೆಕ್ಟ್ನ ಪೇಸ್ಟ್ ಮಾಡಿದೆ, ಬ್ಯಾಲೆನ್ಸ್ ಇಟ್ಟಿದ್ವಲ್ಲ ಫೋಟೋ ಅಂದರೆ ಲೆಂತ್ ಚಿಕ್ಕದಾಗಿತ್ತು ಅಂತ ಬಿಟ್ಟಿದ್ವಲ್ಲ, ನೋಡಿ ಇವಾಗ ನೀವು ಪೇಸ್ಟ್ ಮಾಡ್ತಾ ಹೋಗ್ಬೇಕು. ಈ ಎಫೆಕ್ಟ್ನ ಪೇಸ್ಟ್ ಮಾಡಿ ನೋಡಿ, ಪೇಸ್ಟ್ ಮಾಡ್ತಾಯಿದ್ದೀನಿ ನಾನು ಯಾವ್ಯಾವ್ದಕ್ಕೆ ಬ್ಯಾಲೆನ್ಸ್ ಬಿಟ್ಟಿದ್ವು. ಸೊ ಅದಕ್ಕೆಲ್ಲ ಈ ಎಫೆಕ್ಟ್ನ ಪೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಇದೇ ಥರ ನೀವು ಪೇಸ್ಟ್ ಮಾಡ್ಕೊಂಬನ್ನಿ ಫ್ರೆಂಡ್ಸ್. ಈಗ ಎಫೆಕ್ಟ್ ಎಲ್ಲ ಪೇಸ್ಟ್ ಮಾಡ್ತಾ ಇದೆ. ಈಗೇನಂದರೆ ಮೈನ್ ಥಿಂಗ್ ಏನು ಅಂದರೆ ಟೈಲ್ಸ್ ಎಫೆಕ್ಟ್ ಕೊಡಬೇಕು ಎಲ್ಲದಕ್ಕೂ, ಅಂದರೆ ಟೈಲ್ಸ್ ಎಫೆಕ್ಟ್ ಅದರಲ್ಲೇ ಇದೆ. ಸೊ ಏನು ಮಾಡ್ತೀರಾ ಅಂದರೆ, ನಾನು ಎಲ್ಲ ಫೋಟೋಸ್ಗೂ ತೋರಿಸಲ್ಲ, ಸೊ ಫಸ್ಟ್ ಫೋಟೋಗೆ ತೋರಿಸ್ತೀನಿ. ಫಸ್ಟ್ ಫೋಟೋಗೆ ಯಾವ ಥರ ನಾನು ಮಾಡಿದ್ದೀನಿ ಅದನ್ನು ನೀವು ಕರೆಕ್ಟಾಗಿ ನೋಡ್ಕೊಬೇಕು. ಫಸ್ಟ್ ಫೋಟೋ ಫಸ್ಟ್ಗೆ ಬಂದು ಕ್ಲಿಕ್ ಮಾಡಿದ್ರೆ ಮೂವ್ ಆ್ಯಂಡ್ ಟ್ರಾನ್ಸ್ಫಾರ್ಮ್ ಆಪ್ಷನ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಥರ್ಡ್ ಆಪ್ಷನ್ ಇರುತ್ತೆ ನೋಡಿ, ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಈ ಥರ ಇರುತ್ತೆ. ಸೊ ನೀವು ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಫ್ ಹೋಗಿ, ಆಫ್ ಅಂದರೆ ಒಂದು ಆಫ್ ಬರೋ ಥರ ನೋಡಿ, ಇಷ್ಟು ಹೋಗ್ಬಿಟ್ಟು ಫುಲ್ ಸಣ್ಣ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಆ ಟೈಲ್ಸ್ ಎಫೆಕ್ಟ್ ಕೊಟ್ಟಿದ್ದೀನಿ, ಅದು ನಮಗೆ ಕಾಣಿಸ್ಬೇಕು ಅಂದರೆ ನೀವು ಈ ಥರ ಮಾಡಬೇಕಾಗುತ್ತೆ. ಸೊ ಈ ಥರ ಮಾಡಿಬಿಟ್ಟು ಫುಲ್ ಎಂಡಿಗೆ ಬಂದು ಸೊ ಮತ್ತೆ ದಪ್ಪ ಮಾಡ್ಕೋಬೇಕು ಈ ಥರ ನಾನು ಮಾಡಿದ್ನಲ್ಲ, ಈ ಥರ ನೀವು ಮಾಡಬೇಕಾಗುತ್ತೆ. ಸೊ ಮಾಡಿದ್ರೆ ನೋಡ್ಕೊಳ್ಳಿ, ಎಫೆಕ್ಟ್ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ಫೋಟೋಗೂ, ಈ ಲೆಂತ್ ಆಗಿರೋ ಎಲ್ಲ ಫೋಟೋಸ್ಗೂ ಮಾಡಬೇಕಾಗುತ್ತೆ. ಯಾವುದು ಅಂದರೆ ಈ 1 2 3 4 ಈ 5 ಚಿಕ್ಕ ಫೋಟೋಸ್ ಬಿಟ್ಟು ಲೆಂತ್ ಆಗಿರೋ ಎಲ್ಲ ಫೋಟೋಸ್ಗೂ ನೀವು ಆ ಥರ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಮಾಡ್ಕೋತೀನಿ, ಅದನ್ನ ನಾನು ಡಿಸ್ಪ್ಲೇನಲ್ಲಿ ತೋರಿಸಲ್ಲ, ಯಾಕೆಂದರೆ ತುಂಬ ಲೆಂತ್ ಆಗುತ್ತೆ ಅದು. ಫ್ರೆಂಡ್ಸ್ ನೋಡಿ, ನಾನು ಫಸ್ಟ್ ಫೋಟೋಗೆ ಹೇಗೆ ಮಾಡಿದ್ನೋ ಅದೇ ಥರ ಲೆಂತ್ ಆಗಿರೋ ಫೋಟೋಸೆಲ್ಲ ನಾನು ಮಾಡ್ಕೊಂಡಿದ್ದೀನಿ. ಸೊ ನೀವು ಈ 5 ಫೋಟೋಗೆ ಮಾತ್ರ ನಾನೇನು ಮಾಡಿಲ್ಲ. ಸೊ ಅದು ಅದೇ ಥರ ಇರಲಿ. ಸೊ ಅವು ಅಷ್ಟೇ, ಅದೇ ಥರ ಇರಬೇಕು. ಸೊ ಈಗೇನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಲಾಸ್ಟ್ ಸ್ಟೆಪ್ ಏನು ಅಂದರೆ, ನಾನು ಮೀಡಿಯಾದಲ್ಲಿ ಒಂದು ಲೇಯರ್ನ ಕೊಟ್ಟಿದ್ದೀನಿ. ಯಾವ ಲೇಯರ್ ಅಂದರೆ ಫೈರ್ ಲೇಯರ್. ಆ ಫೈರ್ ಲೇಯರ್ನ ಆ್ಯಡ್ ಮಾಡ್ಕೊಂಡು ಏನು ಮಾಡ್ತೀನಿ ಅಂದರೆ ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಅದನ್ನ ಮೀಡಿಯಾ ಪ್ಲಸ್ ಕ್ಯಾಮ್ರಾ ಕ್ಲಿಕ್ ಮಾಡಿಬಿಟ್ಟು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಫಿಲ್ ಕಂಪೋಸ್ ಏರಿಯಾ ಕೊಟ್ಟು, ಸೊ ಅದನ್ನು ನೀವು ಈ ಲೋಗೋ
ಲೋಗೋ ಬಿಟ್ಟು ನೆಕ್ಸ್ಟ್ ಬೀಟ್ ಮಾರ್ಕ್ ಹತ್ರಕ್ಕೆ ಇಟ್ಕೊಂಡು ಲೆಫ್ಟ್ ಸೈಡ್ ಟ್ರಿಮ್ ಮಾಡ್ಕೊಳ್ಳಿ. ಲೆಫ್ಟ್ ಸೈಡ್ ಟ್ರಿಮ್ ಮಾಡ್ಕೊಂಡು ಏನು ಮಾಡ್ತೀರಂದರೆ ಸಾಂಗ್ ಎಷ್ಟು ಎಂಡ್ ಆಗಿದೆಯೋ ಅಲ್ಲಿಗೆ ಇದು ಅಲ್ಲಿಗೆ ಇದನ್ನ ಟ್ರಿಮ್ ಮಾಡಿಕೊಂಡು ಆದಮೇಲೆ ಬ್ಲೆಂಡಿಂಗ್ ಆ್ಯಂಡ್ ಕೆಪಾಸಿಟಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲೈಟ್ ಆನ್ ಅಂತಿರುತ್ತೆ ಸ್ಕ್ರೀನ್ನ ಕೊಟ್ಬಿಡಿ ಫ್ರೆಂಡ್ಸ್. ಈಗ ಪರ್ಫೆಕ್ಟಾಗಿ ಬಂದುಬಿಡುತ್ತೆ ವಿಡಿಯೋ. ಫೈಯರ್ ಲೇಯರ್ ಇದು ಲೇಯರ್ ಮೇಲೆ ಫೈಯರ್ ಥರ ಬರುತ್ತೆ ಫ್ರೆಂಡ್ಸ್ ಅಷ್ಟೇ, ಬೇರೇನಿಲ್ಲ. ಇದು ಬೇಕು ಅಂದರೆ ನೀವು ಪಾಸ್ವರ್ಡ್ ತಿಳ್ಕೊಬೇಕು. ಪಾಸ್ವರ್ಡ್ ತಿಳ್ಕೊಂಡು ಗೊತ್ತಿರುತ್ತೆ ಅನಿಸುತ್ತೆ ನಿಮಗೆ, ಪಾಸ್ವರ್ಡ್ ತಿಳ್ಕೊಂಡಿರ್ತೀವ. ಸೊ ಹಾಕಿ ನೀವು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ ಫೈಲ್ಸ್ನ. ಬ್ಯಾಕ್ಗ್ರೌಂಡ್ ಮತ್ತು ವಿಡಿಯೋ ಇದರಲ್ಲಿದೆ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.